ಸರ್ಪ ಸಾಮ್ರಾಜ್ಯದಲ್ಲಿ ದರ್ಪ ತೋರಿಸಬೇಕೆಂದು ಗರುಡನಾಗಿ ಪ್ರಕಾಶ್ ಗೌಡನಾಗಿ ಮಾಡುವಂತ ಈ ಕಲಿಪುರುಷನಿಗೆ ಒಲುಮೆ ಎಂಬ ನನ್ನ ಚಿಲುಮೆಗೆ ಕಲ್ಲ ಎಸೆಯುತ್ತಾನಲ್ಲ ಆ ಪ್ರಕಾಶ ಗೌಡ. ಲೇ ಪ್ರಕಾಶ್ ಗೌಡ, ಅನೇಕ ವರ್ಷಗಳಿಂದ ನಾನು ಬಯಸಿದ ಆ ಬಾಬಾ ಗೌಡನ ಬಳಕುವ ಬಳ್ಳಿ ಭವಾನಿ ನನ್ನ ಮನದಾಳದ ರಾಣಿಯಾಗಿ ನೆಲೆ ನಿಂತಿರುವಾಗ ಆ ರಕ್ತ ರಾಣಿಗೆ ಸತ್ತಿಲ್ಲದಲ್ಲೇ ನನ್ನ ಮುಂದೆ ನಿನ್ನ ರಾತ್ರಿ ಬಯಸಿ ನುಡಿದಲೇ ಪಾಪೆ. ನಿನಗೆ ತಕ್ಕ ಪ್ರಾಯಶ್ಚಿತ ಮಾಡಬೇಕಾದರೆ ಹೇಗಾದರೂ ಮಾಡಿ ಆ ಭವಾನಿಯನ್ನು ಮರೆಸಿಕೊಂಡು ಅವಳ ಸಂಪತ್ಭರಿತ ಸಾಮ್ರಾಜ್ಯವನ್ನು ನನ್ನತ್ತ ಮಾಡಿಕೊಂಡು ಕೊನೆಗೆ ನಿನಗೆ ನನ್ನ ಕೈ ಚಳಕ ತೋರಿಸದಿದ್ದರೆ ನನ್ನ ಹೆಸರು ನರಹರಿಣೇ ಅಲ್ಲ. ಏನಿದು ದಿನ ಬೆಳಗಾಗಿ ಈ ಕಾಡಿಗೆ ಮೂಡಿ ಬರುವ ಆ ಬೆಳಕುವ ಪಳ್ಳಿ ಭವಾನಿ ಇನ್ನೂ ಬರಲಿಲ್ಲವಲ್ಲ. ಹಾ ನೆನೆಸುವಷ್ಟರಲ್ಲಿ ಅವಳೇ ಬಂದಳು. ಬರಲಿ ಬರಲಿ, ಹಾರುವ ಹಕ್ಕಿಯೇ ರೆಕ್ಕೆಯ ಗಿಳಿಯೇ, ಎಷ್ಟೆತ್ತರಕ್ಕೆ ಹಾರುತ್ತೀಯ ಹಾರೋ. ಇಂದು ಈ ನರಹರಿಯ ಬಾಹುಬಂಧನದಲ್ಲಿ ಪೆತ್ತು ಒತ್ತಾಡಲೇಬೇಕು. ಯಾರು ನೀನು? ದಾರಿ ಬಿಡು. ಯಾರವರು? ನಾನೇ ಈ ಊರಿನ ಕೋಟ್ಯಾಧೀಶ್ವರ ಪ್ರಕಾಶ್ ಗೌಡನ ಸಿರಿ ಸಂಪತ್ತಿನ ಸಾಮ್ರಾಟ್, ಮ್ಯಾನೇಜರ್ ನರಹರಿ ಅಂತ. ಓ, ಅರ್ಥವಾಯ್ತು. ಹುಷಾರಾಗಿರಿ, ಬರ್ತೀನಿ. ಏನು ಭವಾನಿ, ಪ್ರತಿಷ್ಠಿತ ಒಬ್ಬ ವ್ಯಕ್ತಿ ನಿನ್ನ ಜೊತೆ ಪ್ರೇಮದಿಂದ ಮಾತನಾಡಲು ಕಾತರಿಸಿ ಬಂದಾಗ ನೀನು ಈ ರೀತಿ ಕೋಪಿಸಿಕೊಂಡು ಹೋಗುವುದು ಸರಿಯಲ್ಲ. ಸರಿ ತಪ್ಪು ನನಗೆ ತಿದ್ದಿ ಹೇಳಲು ನೀನಿನ ಹೆತ್ತಪ್ಪನಲ್ಲ. ಅದು ಸರಿ ಭವಾನಿ. ಮದುವೆಯಾಗದ ನಿನ್ನಂತ ಪ್ರಫುಲ್ಲಿತ ಪುಷ್ಪ ಈ ಬಹದೂರ್ ಬಂಟ ನರಹರಿಯ ಕೈ ಹಿಡಿದು ನೀನು ಮುತ್ತೈದೆ ಆದರೆ ಈ ಸಮಾಜಕ್ಕೊಂದು ಹೊಸ ಮಾದರಿಯಾಗುತ್ತದೆ ಗೊತ್ತೇ. ಮೊದಲು ನಿನ್ನ ಅರ್ಥ ಮಾಡಿಕೊಂಡು ನಂತರ ನನ್ನನ್ನ ತಡೆ. ಕಣ್ಣೋಟದಲ್ಲಿ ಕಾಡಿ ಕೀಟಲೆ ಮಾಡಿ ಮಾತಿನ ಮೋಡಿ ಒಗೆದು ಓಡಿ ಹೋದರೆ ಹಿರಿಗೆಳೆಯನ್ನು ಪ್ರೇರಿಸಿ ಈ ನಿನ್ನ ನಾಗರ ಜಡೆ. ಬಾಯಿ ಮುಚ್ಚೋ ನೀಚ. ಏನೋ ಏನ್ ಬಗ್ತಾ ಇದೆಯಾ ನೀನು? ಪ್ರೀತಿ ಅರ್ಥ ಗೊತ್ತಿಲ್ಲದೆ ಪ್ರೇಯಸಿ ಅಂತ ಬಗಳುವ ಯುವಕ, ಸಾಕು ಮಾಡು ನಿನ್ನ ತತ್ವರಹಿತ ತವಕ. ಸ್ತ್ರೀಯರನ್ನ ಪ್ರೇಯಸಿ ಅಂತ ಮೋಸ ಮಾಡುವ ಕಾಮುಕ. ಅಷ್ಟೇ ಅಲ್ಲ, ಭಿಕ್ಷುಕನಂತೆ ಬಾಯಿ ತೆರೆಯುವ ಬೇತಾಳ ಭಿಕ್ಷುಕ. ಭಿಕ್ಷುಕ ಭಿಕ್ಷುಕ ಹೆಣ್ಣಲ್ಲ ಭಿಕ್ಷುಕ ನಾನಲ್ಲ ಹೆಣ್ಣೆ, ನಾನಿಲ್ಲ ರಕ್ಷಕ. दूध में चावल मिले तो खीर कहते हैं, तुम जैसे प्रेमी मिले तो तस्वीर कहते हैं. वार्स का पाउड लेडी आई लव यू. ಈ ನಿನ್ನ ಕಣ್ಕಮಲ ಕಂಡಂದಿನಿಂದ ನನ್ನ ತಲೆ ಕೆಟ್ಟು ರಟ್ಟಾಗಿ ಹೋಗಿಬಿಟ್ಟಿದೆ. ಸುಮ್ಮನೆ ಏಕೆ ನನ್ನ ಎದುರಿಗೆ ನಿಂತು ಮೋಹಕ ಪುಷ್ಪಬಾಣ ಬಿಟ್ಟು ಕೊನೆಯುತ್ತಿರುವೆ? ಸುಮ್ಮನೆ ಈ ಬಹದೂರ್ ಮಂಟ ನರಹರಿಯ ಮನ ಬಯಸಿ ಬಂದರೆ ಸಿಗುವುದು ನಿನ್ನ ಶಂತನಕ್ಕೆ ಬೆಲೆ.
ಇಲ್ಲದಿದ್ದರೆ ಆಗುವುದು ನಿನ್ನ ಶೀಲಕ್ಕೆ ಕೊಲೆ. ನರಹಂತಕ ನನ್ನ ಶೀಲಕೊಲೆ ಮಾಡೋದಕ್ಕಿಂತ ಮುಂದಾದರೆ ನನಗೂ ಗೊತ್ತಿದೆ ಆ ಬಲೆಯಿಂದ ಪಾರಾಗುವ ಕಲೆ. ಲೇ ಭವಾನಿ, ಮಾತಿಗೆ ಮಾತು ಬೆಳೆಸುತ್ತಾ ನಿಂತರೆ ನಿನಗಿಲ್ಲ ಹೆಣ್ಣೆ ಈ ಸಮಾಜದಲ್ಲಿ ಬೆಲೆ. ಸುಮ್ಮನೆ ನನ್ನೊಂದಿಗೆ ಪ್ರೇಮ ವಿವಾಹಕ್ಕೆ ಒಪ್ಪುವ ವೃಕ್ಷವಾದರೆ ಸರಿ, ಇಲ್ಲವಾದರೆ ಈ ಸಮಾಜದಲ್ಲಿ ನಿವಾರಿಸುವಂತ ಚುಕ್ಕಿ ಎಸೆವನು ನಿನ್ನ ಶೀಲಕ್ಕೆ ಕಪ್ಪು. ಬುದ್ಧಿಶೀಲರಾಗಿ ನಿನ್ನ ನೆಚ್ಚಿ ನಿನ್ನ ಹುಚ್ಚಲೆಪ್ಪನ್ನು ಮಾಡಿಕೊಳ್ಳೋ ಹುಚ್ಚಿ ಅಲ್ಲ, ಭಾರತದ ವೀರ ನಾರಿ. ಎಲೆ ಗೆಳತಿ, ವೀರ ನಾರಿ ನಾನೆಂದು ಗರಿಗೆದರಿ ಮಾತನಾಡುವ ಹೆಣ್ಣೆ. ಈ ಬಹದ್ದೂರ್ ಬಂಟ ನರಹರಿಯ ಮನ ಬಯಸಿ ಬಂದರೆ ಬಣ್ಣ ಬಣ್ಣದ ವಸ್ತ್ರಾಲಂಕಾರ ವಜ್ರ ವೈಡೂರ್ಯದಲ್ಲಿ ನಿನ್ನನ್ನು ಮುಚ್ಚಿ ಮಹಡಿ ಮೇಲೆ ಮಾಳಿಕಳನ್ನಾಗಿ ಕೂಡಿಸುವೆ ನನ್ನ ಅರಮನೆ. ವಜ್ರ ವೈಢೂರ್ಯ ಹುಚ್ಚ, ಕಣ್ಣಿಗೆ ಬಣ್ಣದ ಕನ್ನಡಕವನ್ನು ಧರಿಸಿಕೊಂಡು ಪಕ್ಕದಲ್ಲಿನ ಗಟಾರದ ಹೊಲಸನ್ನ ಬಣ್ಣದ ತೀರ್ಮಾನಿತ ನಾನೇಕ ನೀನು. ದೇಶವೃತ್ತಿ ಮಾಡೋ ಹೆಂಗಸರಿ ಹೋಗಿ ತೋರಿಸೋ ನಿಮ್ಮ ಸಿರಿ ಸಂಪತ್ತನ್ನ. ಮತ್ತೆ ಮತ್ತೆ ಅದೇ ಮಾತಾಡಿ ನನ್ನ ಮುಟ್ಟೋದಕ್ಕೆ ಬಂದ್ರೆ ಎದ್ದು ಬಂದು ನಿನ್ನ ಎದಿಗೆ ಒದಿರ್ತಾರೆ ಈ ಸಮಾಜದ ವೀರ ಗರತಿಯರು. ಸಮಾಜದ ಗರತಿಯರು ಎಲ್ಲಿದ್ದಾರೆ ಭವಾನಿ ಈ ಸಮಾಜದಲ್ಲಿ ನಾರಿ ಗರತಿಯರು? ಗಂಡನೇ ದೇವರೆಂದು ಗಂಡನಿಗೆ ಬಣ್ಣ ಹಚ್ಚಿ ಮಾತಾಡಿ ಮತ್ತೊಬ್ಬ ಮಿಂಡನೊಂದಿಗೆ ಸರಸ ಮಾಡುವರು ಈ ನಿನ್ನ ಸಮಾಜದ ಹೆಣ್ಣು ಮಕ್ಕಳು. ದೇವರಂತ ಗಂಡ ಮುತ್ತಿನಂತ ಮಕ್ಕಳಿದ್ದರು ಅಲ್ಪ ಸುಖಕ್ಕಾಗಿ ಮತ್ತೊಬ್ಬನ ಜೊತೆ ಮೈ ಮೆರೆತು ಸುಖ ಅನುಭವಿಸಿ ಬರುತ್ತಾರೆ ಈ ನಿನ್ನ ಸಮಾಜದ ನಾರಿಗರತಿಯರು. ಮುಂಜಾನೆ ಮಂಜಿನಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರುತ್ತೇನೆಂದು ಮನೆಯಲ್ಲಿ ಸುಳ್ಳು ಹೇಳಿ ತಾ ಪ್ರೀತಿಸಿದ ಹುಡುಗನೊಂದಿಗೆ ದೇವಸ್ಥಾನದ ಆವರಣದಲ್ಲಿ ಬಿದ್ದು ಹೊರಳಾರಿ ಬರೋ ಬಂಡ ರಂಗೇರಿಯಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ಯಾವ ಕಡೆಯಿಂದ ಎದ್ದು ಬಂದು ಒದೆಯುತ್ತಾರೆ ಈ ನಿನ್ನ ಸಮಾಜದ ನಾರಿಗರತಿಯರು? ಜಗದ ನಾರಿಯರಿಗೆ ಹೀಯಾಯಿಸುವ ನೀನು ಚಾರಣೆಯ ತಗೋನೇ ಇರಬೇಕು. ನನಗೆ ಜಾರತನವೆಂದು ಮಾತನಾಡುವ ಹೆಣ್ಣೆ, ಬುದ್ಧಿ ಹೇಳಿದರು ಕೊರಳಿಗೆ ಬಾಳ ಬುದ್ಧಿ ಬೇಡ ಎಂದು ಹೇಳುವ ಹೆಣ್ಣೆ, ಮುಗಿಯಿತು ನಿನ್ನ ಶೀಲದ ಕತೆ. 16ರ ಹರೆ ಹೆಣ್ಣಾದ ನಿನ್ನನ್ನು ಅತ್ತೆ ಆನಂದಿಸದೆ ಬಿಡಲಾರೆ. ఎప్పుడు నానిన రేపు చంపిస్తాను పోకపోతే నా పేరు రాచిన రా నిన్న నెలకు చూపిస్తాను. ಪ್ರಶಾಂತವಾದ ಸಾಗರದಲ್ಲಿ ದಿಕ್ಕೆಂದು ಸ್ವಾರ್ಥ ಮೊಸಳಿಗಳು ಅಷ್ಟು ನೀರು ಕದಡಿಸಿದಂತೆ ನನ್ನ ಈ ಕಾಮ ಪ್ರಯೋಗದಲ್ಲಿ ಅಡ್ಡಿಯಾಗಿ ಬಂದವನು ನೀನ್ಯಾವಲೇ? ಭಾರತದ ವೀರ ನಾರಿನ ಮಾನ ಪ್ರಾಣ ಕಾಪಾಡಲು ನಿತ್ಯ ಹೋರಾಟ ಮಾಡುವ ಈ ದಯಾನಂದ. ಲೇ ಮಗಳೇ ದಯಾನಂದ, ಮಲಗಿದ ಸರ್ಪವನ್ನು ಬಡಿ ತೆಪ್ಪಿಸಿ
ಅದರ ರೋಷವನ್ನು ಕಟ್ಟಿಕೊಂಡು ಸಾಯಿ ಹತ್ತಿನಲ್ಲೇ ಬಡವ. ನಿನ್ನ ಪಾಲಿನ ಯಮ ಧರ್ಮ. ನೀನೆಂತ ಸತರ್ಕಾಗಿ ವಿಷಕಾರಲು ನಿಂತರೆ ಅದನ್ನು ಸರ್ವನಾಶ ಮಾಡುವ ಈ ಗರುಡನ್ನು ಮಾತ್ರ ಮರೆಯಬೇಡ. ಒಂದು ಸಲ ಕೈಗೆ ಕಂಕಣ ಕಟ್ಟಿ ನೆಲಕ್ಕೆ ಮೇಲೆ ಕೊಟ್ಟು ಅಡಿಯಿಟ್ಟು ತೊರೆ ತಟ್ಟಿ ನಿಂತ ನಿಮ್ಮಂತವರು ಈ ನಾರಿಯರ ಅಡಿಯಾಗಲಿ ನನ್ನ ಕೈಯಲ್ಲಿ. ಕೈಗೆ ಕಂಕಣ ಲೇ ಮಗಳೇ ದಯಾನಂದ, ನಿನ್ನಂತೆ ಕೈಗೆ ಕಂಕಣ ಕಟ್ಟಿದ ಸೂರಾದಿ ಸೂರರಲ್ಲ. ಇದೇ ನನ್ನ ಕೈಯಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಅದಿರಲಿ ಮಗನೇ, ಹಿಂದೆ ನಿನ್ನ ತಂದೆಯನ್ನು ಕೊಲೆ ಮಾಡಿದಾಗ ಹೇಳಿಯಾಗಿ ಹಾಗೆ ತಿರುಗುತ್ತಿದ್ದಲ್ಲ, ಆಗ ಎಲ್ಲಿ ಹೋಗಿತ್ತಲೇ ಈ ನಿನ್ನ ಸೂರತನ? ಕೊರೆದ ಗಾಯದಲ್ಲಿ ಮತ್ತೊಂದು ಬೆಂಕಿ ಗದ್ದರೆಯದೆ ಬಿಟ್ಟಿಲ್ಲ ಮಗನೇ. ಈ ನಾಡಿಗೆ ರಕ್ತವಾಗಿ ಬೆಳೆದ ನನ್ನ ತಂದೆ ನಿಂತವನ ಕೊಲೆ ಮಾಡಿ ಎಂದು ಗೊತ್ತಾದರೆ ಅವನ ತಲೆ ಕತ್ತುಗಳು ಎದೆ ಬಿಸಿ ರಕ್ತವನ್ನು ಕುಡಿತೀನಿ. ಓಕೆ ಮಗನೇ. ಆದರೆ ಮಗಳೇ, ಈ ಆವೇಶಕ್ಕೆ ಆಗುವ ಮುನ್ನ ನೀನಿಲ್ಲಿಂದ ಹೊರಟು ಹೋಗು. ಇಲ್ಲದಿದ್ದರೆ ಈ ಆವೇಶಕ್ಕೆ ನೀವೇನು ಬಲಿ ಮಗಳೇ. ಲೇ ಮಗನೇ ದಯಾನಂದ, ಇದೊಂದು ಸಮಯ ಹೋಗಲಿ ಮಗನೇ. ಅಷ್ಟೇ ಸಮಯ ಸಾಧಿಸಿ ಇರುವೆ ಈ ಮಾಗಿದ ಹಣ್ಣಿನ ರಸವನ್ನು. ನೋಡು ಮಗನೇ, ಹೋಗುವುದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತೀನಿ, ನೆನಪಿನಲ್ಲಿ ಇಟ್ಟುಕೋ. ಐ ವಿಲ್ ವಿನ್ ಡೆಫಿನೆಟ್ಲಿ, ಬಟ್ ನಾಟ್ ಇಮಿಡಿಯೇಟ್ಲಿ. ಹೋಗಲೇ ಮಗನ ಹೋಗು, ನಾನೆಲ್ಲ ಇದಕ್ಕೆ ರೆಡಿಯಾಗಿದ್ದೇನೆ. ಹಾ ಭವಾನಿ, ಏನಿದೆಲ್ಲ? ಸರಸಮಿತಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ನಿಮ್ಗೆ ತುಂಬಾ ನಮಸ್ಕಾರಗಳು. ನನ್ನದೊಂದು ಮಾತನಾಡಿಸ್ಕೊಡ್ತೀರಾ? ಅದೇ ನನ್ನ ಮನೆ ಬಿಚ್ಚಿ ಹೇಳಬಾರ್ದು ಈ ಕೆಚ್ಚನ ವೀರ ಮುಂದೆ. ರಾಮರಾಜದ ಈ ನಾಡಿನಲ್ಲಿ ಮನೆ ಮನೆಗೊಬ್ಬ ರಾವಣ ಹುಟ್ಟಿ ಈ ಕರುನಾಡಿನ ಹೆಣ್ಣನ ಕಣ್ಣೀರು ಹರಿಸುವ ಕಾಮುಕರೇ ತುಂಬಿದ್ದಾರೆ. ಅಂಥವರಿಗೆ ರಾಮ ಆಗಿ ರಾವಣ ತಲೆ ತೆಗೆದು ನನ್ನ ಗಂಡ ಆಗಿ ಅಂತ ನಿಮ್ಮ ಅಡಿ ಹಿಡಿದು ಬೇಡ್ಕೋತಾ ಇದ್ದೆ. ಭವಾನಿ, ನಿತ್ಯ ಬದಲು ಸೂರ್ಯಚಂದ್ರ ಸಾಕ್ಷಿಯಾಗಿ ನಾನು ನಿನ್ನ ಕೈ ಹಿಡಿಯುವೆನು. ಈ ಭರತ ಭೂಮಿ ನಿಂತ ರಾಕ್ಷಸರಿಗೆ ಹುಟ್ಟಿ ಸಾವಿರ ಸಲ ಹೊತ್ತರು ಅವರ ಹುಟ್ಟೆಡೆಗೆಸಿದೆ ಈ ನಾಡಿನ ಕೀರ್ತಿಯನ್ನು ಬೆಳಗುತ್ತಿದೆ. ಈಗೆಲ್ಲ ನಗಬಾರದೆ. ನಗುಮುಖದ ಈ ನಲ್ಲೆಯ ಗಲ್ಲ ಮುಟ್ಟಿ ಬೆಲ್ಲೆಲ್ಲಿ ಹಾಡುತ್ತಾ ಪಾರಾಜ